ಭಾರತೇಶ್ವರಿ ಶಿವನೊಲುಮೆಯಲಿ ನಲಿದಾಡೆ ಶಿವನಾರೆ ನಾರೆ ಮೈದೋರಿ ಪರಮೇಶ್ವರಿ ಮೈದೋರಿ ಪರಮೇಶ್ವರಿ ಕಲಿಯುತ್ತ ಬಾರೆ ಕುಣಿಯುತ್ತ ಬಾರೆ ಗೋಂಕಾರನಾದದಲ್ಲಿ ನಾವು ಬೇಗ ಬಂದು ನೀನರ್ಥವಾಗು ಈ ನನ್ನ ದೇಹದಲ್ಲಿ ಕಲಿಯುತ್ತ ಬಾರೆ ಕುಣಿಯುತ್ತ ಬಾರೆ ಗೋಂಕಾರನಾದದಲ್ಲಿ ನಾವು ಬೇಗ ಬಂದು ನೀನರ್ಥವಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ಸದಾಚಾರಿಣಿ ನಮ್ಮ ಪ್ರೇಮವಂತಿನಿ ಓಂಕಾರಿಣಿ ವದಾಕ್ಷಾಯಿಣಿ ಸತಿ ದಕ್ಷ ಸುತೆಯೂ ಸಕಲ ಸಂಪನ್ನಯೂ ಆದ ನಿನ್ನನ್ನು ವಿವಾಹಬದ್ಧ ಆಗಿದ್ದಾಯಿತು. ನಡೆ, ನಾವಿನ್ನು ಕೈಲಾಸಕ್ಕೆ ಹೋಗೋಣ. ಮಹಾದೇವ ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಶಿವಾಯ ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ ನಟನ ಕಲಾ ಚತುರ ಸುಂದರ ದಮರುಗದರ ವರಗಾನಲೋಲರ ನಟನ ಕಲಾ ಚತುರ ಸುಂದರ ದಮರುಗದರ ವರಗಾನಲೋಲರ ನಟನ ಕಲಾ ಚತುರ. ಮಹಾದೇವ ಮಹಾದೇವ ರಜತಗಿರಿ ನಿಲಯ ಹೃದಯ ರಜತಗಿರಿ ನಿಲಯ ಹೃದಯ ಓಂಕಾರನಾದ ಪ್ರಿಯ ಪರ ಸ್ವಪ್ನ ಸಂಗೀತ ಗಾನದಳು ಲಯ ಭರಿತ ಗಣತಾಳ ಮೇಳದಳು ಪರ ಸ್ವಪ್ನ ಸಂಗೀತ ಗಾನದಳು ಲಯ ಭರಿತ ಗಣತಾಳ ಮೇಳದಳು ಕಂಬುರಾದಿಗಂಧರ್ವಗಾನದಳು ಕಂಬುರಾದಿಗಂಧರ್ವಗಾನದಳು ತದಿಂಗಿಲದು ತಗದಲು ತಜಂದರು ನಟನ ಕಲಾ ಚತುರ ಸುಂದರ ದಮರುಗದರ ವರಗಾನಲೋಲರ ನಟನ ಕಲಾ ಚತುರ. ಮಹಾದೇವ ಮಹಾದೇವ ದಕ್ಷ ಸುತೈರನ್ನು ವಿವಾಹವಾದ ಗಂಧರ್ವರು ಎಲ್ಲ ಲೋಕವನ್ನು ಸೇರಿಕೊಂಡರು. ಅದರಲ್ಲಿ ಚಂದ್ರಮನಾದರೂ ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅದರಲ್ಲಿ ಅತಿ ಸುಂದರಿಯಾದ ರೋಹಿಣಿಯೊಡನೆ ಅತಿಯಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥವಾಗಿ ಹೊರಟಿರುವನು. ಎಲ್ಲ ಸುತೆಯರಲ್ಲಿಯೂ ಸಮಾನವಾದ ಪ್ರೇಮವಿರಬೇಕೆಂದು ಅನುಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದೇನು ಅದೇ ಆಗುವನು. ಆದ್ದರಿಂದ ನಾನೀಗಲೇ ಹೋಗಿ ಆ ಚಂದ್ರಮನಿಗಾಗುವ ಪರಿಭವವನ್ನು ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ ಮುಡಿಯಲು ಗಂಗೆಯು ಮನೆಯಲು ಸೆಸೆಯೋ ಹೊರಡಲು ನಾಗನ ತರಿಸಿಯನ
ಪಣೆಗಳು ಗಂಗೆಯೋ ಪಣೆಗಳು ಶಕ್ತಿಯೋ ಕೊರಳಲು ನಗಲ ಸರಿಸಿಗನ ಆದರನ ಕೃಪೆಯ ಕರುಣಿಸೋ ಹರನ ಕೃಪೆಯ ಕರುಣಿಸೋ ಓಂಕಾರನಾದ ಪ್ರಿಯ ಸ್ವರ ಸ್ವಪ್ನ ಸಂಗೀತ ಗಾನದೊಳು ಲಯ ಬರಿತ ಗನತಾಳ ಮೇಳದೊಳು ಸ್ವಪ್ನ ಸಂಗೀತ ಗಾನದೊಳು ಲಯ ಬರಿತ ಗನತಾಳ ಮೇಳದೊಳು ತಂಬುರಾದಿ ಗಂಧರ್ವ ಗಾನದೊಳು ತಂಬುರಾದಿ ಗಂಧರ್ವ ಗಾನದೊಳು ತದಿಂಗಿನ ತುತಕದಲು ತಯಂದೆಂದು ನಟ ನಟಲ ಚತುರ ಸುಂದರ ದಮಸುಗಲ ಗಾನಲೋಲ ನಟ ನಟಲ ಚತುರ ನಟ ನಟಲ ಚತುರ ನಟ ನಟಲ ಚತುರ ಮಹಾದೇವ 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 ಮಹೇಶ್ವರಂ ಸರ್ವಲೋಕನಾಥಂ ವಂದೇ ಸದಾ ಶಿವಂ ವಂದೇ ಸದಾ ಶಿವಂ ವಂದೇ ಸದಾ ಶಿವಂ. ರೋಹಿಣ ರೋಹಿಣ ಚಂದ್ರಮ್ಮ, ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ರೋಹಿಣ ಚಂದ್ರಮ್ಮ, ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ಅರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಯೊಳಗೆ. ಅರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಯೊಳಗೆ. ಈ ಚಂದ್ರರಾಣಿ
ಚಂದ್ರಮ್ಮ, ರೋಹಿಣ, ಚಂದ್ರಲೋಕಕ್ಕೆ ಹೋಗುವ ನಾವುಗಳು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನ ಮಾಡಬೇಕು. ಇದೇ ಅಲ್ಲವೇ ನನ್ನ ಸಹೋದರಿ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಹೌದು ದೇವಿ, ಕೈಲಾಸಾಧಿಪತಿಯಾದ ಆ ಶಂಕರನ ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳಲ್ಲವೇ? ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನೇ ಭಾಗ್ಯಶಾಲಿ ಅಲ್ಲವೇ? ಆದಿರಲಿ ಚಂದ್ರಮ್ಮ, ನನ್ನಿಂದ ಉಳಿದ ಸಹೋದರಿಯರಲ್ಲಿ ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲಾದೇವಿ ನೀನಲ್ಲವೇ? ದಕ್ಷ ಸುತೆಯರಲ್ಲಿ ನನಗೆ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿ ಚಂದ್ರಮ್ಮ, ಪಿತನಾಲಯದಲ್ಲಿ ನನ್ನ ತಂದೆ ಆಡಿದ ಮಾತುಗಳನ್ನು ರೋಹಿಣ, ಸ್ವಾಮಿ, ಪಿತನಾಲಯದಲ್ಲಿ ನಿಮ್ಮ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆಯೇ ವರ್ತಿಸಬೇಕು. ಬಾ ರೋಹಿಣ, ಕೈಲಾಸದ ತಪ್ಪಲಿನಲ್ಲಿರುವ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ರೋಹಿಣ, ಚಂದ್ರಮ್ಮ, ಆಹಾ ಓಹೋ, ಅನುರಾಗವನ್ನು ತೋರಿ ಆನಂದವನ್ನು ತಂದೆ ಒಲವಿಂದ ನಗುತ್ತ ಬಂದು ನನ್ನ ಮನದಿನಿಂದೆ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ ಒಲವಿಂದ ನಗುತ್ತ ಬಂದು ನನ್ನ ಮನದಿನಿಂದೆ. ಹೀಗೇಕೆ ನೀನು ಮಾಡಿದೆ ಪ್ರೇಮ ಸಾಗರದಿ ದೂರಿದೆ. ಅನುರಾಗವನ್ನು ಮೀರಿ ಆನಂದವನ್ನು ತೋರಿ ನಿನ್ನಿಂದ ಬಲವ ತಂದು ಈ ನನ್ನ ಮನದಿನಿಂದ. ಅನುರಾಗವನ್ನು ತೋರಿ ಆನಂದವನ್ನು ಮೀರಿ ಈ ನನ್ನ ಬಲವಿನಿಂದ ಈ ನನ್ನ ಮನವ ಸೇರಿ ನೀನೇ ಹೀಗೆ ಮಾಡಿದೆ ಪ್ರೇಮ ಸಾಗರಕ್ಕೆ ದೂಡಿದೆ. ನೀನೇ ಹೀಗೆ ಮಾಡಿದೆ ಪ್ರೇಮ ಸಾಗರಕ್ಕೆ ದೂಡಿದೆ. ಪ್ರಿಯ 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 ಪ್ರಿಯೇ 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 ಪ್ರಿಯ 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 ಪ್ರಿಯೇ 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 ಪ್ರಿಯ ಪ್ರಿಯ ಪ್ರಿಯೇ ಪ್ರಿಯೇ ಜನ್ಮ ನೂರು ಬರಲಿ ನಾ ನಿನ್ನ ಕಾಯುವೆ. ನೀನು ನನ್ನ ಪ್ರಾಣ ಎಂದು ಜಗಕ್ಕೆ ಸಾರುವೆ. ಜನ್ಮ ನೂರು ಬರಲಿ ನಾ ನಿನ್ನ ಕಾಯುವೆ. ನೀನು ನನ್ನ ಪ್ರಾಣ ಎಂದು ಜಗಕ್ಕೆ ಸಾರುವೆ. ಆ ಸ್ವರ್ಗದ ಅಂಗು ನಮಗಿನ್ನೇಕೆ ನಗುತ್ತಾ ನೀನಿರಲು ನನ್ನ ಜೊತೆಗೆ.
ಶೂನ್ಯವೇ ಪ್ರೀತಿಯೆಂದರಿಗೆ ಅಲ್ಲವೇ ಇದರ ಮುಂದೆ ಎಲ್ಲ ಶೂನ್ಯವೇ ರಾಗವನ್ನು ತೋರಿ ಆನಂದವನ್ನು ಕಂಡು ಒಲವಿಂದ ನಗುತ್ತ ಬಂದು ನೀನಂದ ಮನದಿ ನಿಂತೆ ರಾಗವನ್ನು ತೋರಿ ಆನಂದವನ್ನು ಕಂಡು ಒಲವಿಂದ ನಗುತ್ತ ಬಂದು ನೀನಂದ ಮನದಿ ನಿಂತೆ ಇದೇಕೆ ನೀನು ಮಾಡಿದೆ ಸಾಗರದು ಇದೇಕೆ ಹೀಗೆ ಮಾಡಿದೆ ಪ್ರೇಮ ಸಾಗರದಿ ನೋಡಿದೆ ಪ್ರಿಯ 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 ಪ್ರಿಯೆ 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 ಪ್ರಿಯ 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 ಪ್ರಿಯೆ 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 ಪ್ರಿಯ ಪ್ರಿಯ ಪ್ರಿಯೆ ಪ್ರಿಯೆ ಅಲ್ಲಿ ನೋಡಿ ಸ್ವಾಮಿ, ಆ ವೃಕ್ಷದಲ್ಲಿ ವಾಸ ಮಾಡುವ ಖಗಚರಗಳು, ಅಕ್ಕಪಕ್ಕದ ಗುಹೆಗಳಲ್ಲಿ ವಾಸ ಮಾಡುವ ಭಯಂಕರವಾದ ಕ್ರೂರ ಮೃಗಗಳು, ಇದು ಈ ನೆಲದ ಮೇಲೆ ಹರಿದಾಡುತ್ತಿರುವ ಪಿಪೀಲಕದ ಕೀಟಗಳು, ಇದೆಲ್ಲವೂ ನನ್ನ ಕಣ್ಣಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು ಪ್ರಿಯ. ರೋಹಿಣ, ಕೈಲಾಸದಲ್ಲಿರುವ ಕಗ್ಗಲ್ಲುಗಳು ಒಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಬಾ, ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡಿ ಆ ಮೃಗವನ್ನು ನೋಡಿ. ಅಲ್ಲಿ ನೋಡು, ಹಾವುಗಳು ಮುಂಗುಸೊಡನೆ ಹೇಗೆ ಸರಸವಾಡುತ್ತಿರುವು. ಇಲ್ಲಿ ನೋಡು, ಅಲ್ಲಿಯ ಸ್ವಾಮಿ, ಸಿಂಹವು ಮದ್ದಾನೆಯೊಡನೆ ಹೇಗೆ ನಲಿದಾಡುತ್ತಿರುವುದು. ಹೌದು ಸ್ವಾಮಿ, ಅಲ್ಲದಿದ್ದರೆ ಆ ಶರಭವನ್ನು ಬೇರುಂಡವು ಕೊಲ್ಲದೆ ಬಿಡುತ್ತಿದ್ದೆ. ಸರಿಗಮ ಪದನಿ ಎಂಬ ಸಪ್ತಸ್ವರಕ್ಕೆ ಮರುಳಾಗಿ ನಿಂತಿರುವ ಆ ಜಿಂಕೆಯನ್ನು ಬೇಡರು ಬಿಡುತ್ತಿದ್ದರೆ ಇದೆಲ್ಲವೂ ವಿಚಿತ್ರವೇ ಸರಿ. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದು ಕರೆಯುವರು. ಆಹಾ, ಈ ಶಿವಮಾಧುರ್ಯವನ್ನು ಕೇಳಿದ ಈ ರೋಹಿಣಿಯ ಎಂದಿಗೆ ಧನ್ಯಳಲ್ಲವೇ ಪ್ರಿಯ. ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯಿತು. ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ಬಾರೇ ಇಂದು ಮುಖಿ ಪ್ರಿಯ, ರೋಹಿಣ, ಚಂದ್ರನ ಪ್ರಾಣ ಸಖಿ ಬಾರೇ ಪ್ರೇಮ ನಾಯಕಿ. ರೋಹಿಣ, ಪ್ರಿಯ, ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೇ ಪ್ರೇಮ ನಾಯಕಿ. ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೇ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ನನ್ನ ಪ್ರೇಮ ಸೌಂದರ್ಯ ನೀನು. ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೇ ಪ್ರೇಮ ನಾಯಕಿ. ಸುರಕಿನ್ನರಲೋಕ ಕಣ್ಣಿಗೆ ನಾಚುವ ವೆಂಕಟ ಚೆಲುವೆಲಿ ಭಿನ್ನಾಣಗಾತಿ. ಸುರಕಿನ್ನರಲೋಕ ಕಣ್ಣಿಗೆ ನಾಚುವ ವೆಂಕಟ ಚೆಲುವೆಲಿ ಭಿನ್ನಾಣಗಾತಿ. ಕೋಟಿ ತಾರೆಗಳ ಮಿಂಚಿದು ನೀನಿಗೆನು, ಕೋಟಿ ತಾರೆಗಳ ಮಿಂಚಿದು ನೀನಿಗೆನು. ರಾಗವಾದ ನೀನು ನನ್ನ ಪ್ರೇಮ ಶುತಿಯಳು, ನನ್ನ ಪ್ರೇಮ ಶುತಿಯಳು. ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೇ ಪ್ರೇಮ ನಾಯಕಿ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ, ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ.
ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತಗೊಳ್ಳೆ ಕಾವ್ಯ ಕಥನಗಳ ಕಾವ್ಯ ಗಮಕಗಳ ಕಾವ್ಯ ಕಥನಗಳ ಗಾನ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ ಬಾರೆ ಇಂದ್ರಜಿ ಚೈರನ ಪ್ರಾಣಸಖಿ ಬಾರೆ ಪ್ರೇಮನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಸೌಂದರ್ಯ ನೀನು ಬಾರೆ ಇಂದ್ರಜಿ ಚೈರನ ಪ್ರಾಣಸಖಿ ಬಾರೆ ಪ್ರೇಮನಾಯಕಿ ಬಾರೆ ಪ್ರೇಮನಾಯಕಿ ಪದ್ಮಾ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು ಪದ್ಮಾ ಸ್ವಾಮಿ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನಿನ್ನವನು ನಾನಾಗಲು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ತಪಗೈದೆ ನಿನ್ನ ಪಡೆಯಲು ನನ್ನವಳು ನಿನ್ನವನು ನಾನಾಗಲು ಅಗಲು ಇರುಳಾಯ್ತು ಹಿರಿದು ಅಗಲಾಯ್ತು ನಿನ್ನನ್ನು ನಿನ್ನಲ್ಲಿ ಕುಣಿಬಟ ಗೆಜ್ಜೆ ನಲಿವ ಮರ್ದನನ ನಿನ್ನ ನೋಟದಲ್ಲಿ ಅಗಲು ಇರುಳಾಯ್ತು ಹಿರಿದು ಅಗಲ ನಿನ್ನ ನೆನಪಿನಲ್ಲಿ ಓ ಪ್ರಿಯತಮೇ ತಪಗೈದೆ ನಿನ್ನ ಪಡೆಯಲು ನನ್ನ
ಸಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಶ್ರೀರತ್ನಗಳನ್ನು ಸೃಷ್ಟಿ ಮಾಡು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಹರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಗಳಂತೆ ಬಹು ಸುಂದರಿಯರಾದ ನಿಮ್ಮಂತಹ ಪುತ್ರಿಯರನ್ನು ಆ ಜಗದೀಶ್ವರನ ವರಪ್ರಸಾದದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವ ರಾಣಿ? ಆತ್ಮದೇವ, ಪದ್ಮ, ಗಂಧರ್ವರ ರೂಪಿನಲ್ಲಿ ಹೆಸರಾಂತರಾದವರು ಕೋಗಿಲೆಯ ಶಬ್ದವನ್ನು ಶ್ರವಣ ಮಾಡಿ ಆ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನು ನಿರ್ಮಿಸಿರುವ ಹಾಗೆ ಈ ನಿಮ್ಮ ಶರೀರದಲ್ಲಿ ಸದಾ ನಾದಕಾಂತಿಯು ಹೊರಹೊಮ್ಮುತ್ತಿರುವುದು ಪ್ರಾಣೇಶ್ವರ. ಅದು ಹಾಗಿರಲಿ, ದಕ್ಷ ಸತಿಯರ ವಿವಾಹವಾದ ನಂತರ ಆ ಚಂದ್ರಮನು ಆ ರೋಹಿಣಿ ಓರ್ವಳನ್ನೇ ಒಡಗೂಡಿ ನನ್ನೆಲ್ಲ ಸಹೋದರಿಯರನ್ನು ಹಲ್ಲೆಗಡಿದಿರುವಂತೆ ಇದು ನಿಜವೇನು? ಅವರಿಗಿಲ್ಲ ಚಂದ್ರಲೋಕದಲ್ಲಿ ಚಂದ್ರದೇವನ ಕರುಣ. ಪದ್ಮ, ನಿನ್ನ ಸಹೋದರ ಕಮ್ಮನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿದಾಡುತ್ತಿರುವಾಗ ಪದ್ಮ, ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ನೆನೆಯಲಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನವೀಯ ಬಾಳು ಜಗತ್ತಿನಲ್ಲಿ ವ್ಯರ್ಥವಲ್ಲವೇ? ಆತನ ಮನೆಯಲ್ಲಿ ವಾಸಿಸುವ ಆ ಪತ್ನಿಗೆ ಬೆಲೆಯಲ್ಲಿ ಅದು ಸ್ವಾಮಿ. ಅಂತಹ ಪತ್ನಿಯರ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಳುಕದಂತೆಯೂ ಸೂರ್ಯನ ರಶ್ಮಿಗೆ ಸಿಲುಕಿದ ಕಣ್ಸಲ್ಲದ ತಪ್ಪೋಲದಂತೆಯೂ ನಿರರ್ಥಕವಾಗಿರುವುದಲ್ಲವೇ? ಇದಕ್ಕೆ ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ಪದ್ಮ? ನಿನ್ನ ಸಹೋದರಿ ಅಭಾಗ್ಯಕ್ಕಾಗಿ ನೀನೇಕೆ ಪಶ್ಚಾತ್ತಾಪ ಮಾಡಿ? ಅದೆಲ್ಲ ಅವರವರ ಪೂರ್ವಾಜಿತ ಪುಣ್ಯ ವಿಶೇಷ ವಿಧಿಯಾಗಿರುವುದು. ಹಾಗಲ್ಲ ದೇವ, ಇದಕ್ಕೆಲ್ಲದಕ್ಕೂ ಆ ರೋಹಿಣಿಯ ಕಾರಣಳು. ಅವಳಿಗೆಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳಿಗೇನಾದರೂ ನಾವು ಸಹೋದರಿಯರೆಂಬ ಭಾವನೆ ಎದ್ದಿದ್ದರೆ ನಮ್ಮ ಸಹೋದರಿಯರ ಕಷ್ಟಗಳನ್ನು ಕೇಳುತ್ತಿದ್ದಳಲ್ಲವೇನು? ಹಲ್ಲೆಗಳೇ ಬೇಡ ರೋಹಿಣಿ ಎಂದು ಪದ್ಮ. ಅವಳೆಲ್ಲ ನಿನ್ನ ಸಹೋದರಿಯರ ಪ್ರೇಮ ಕಂಬನಿಗೆ, ಪ್ರೇಮ ವಿಚ್ಛೇದನಕ್ಕೆ ಕಾರಣಲಾದ ಸಹೋದರಿ ಪದ್ಮ. ಪ್ರಿಯ, ಅದನ್ನು ನಾನು ಬಲ್ಲೆನು. ಆದರೂ ಸ್ವಾಮಿ, ಪದ್ಮ, ಪುರುಷನು ಸ್ತ್ರೀಯರನ್ನು ಕಂಡರೆ ಹಿಗ್ಗುವರು, ಕ್ಷಣ ಮಾತ್ರದಲ್ಲಿ ಹೃದಯಹೀನರಾಗುವರು. ಸ್ತ್ರೀಯರು ಪುರುಷರನ್ನು ನೋಡಿ ಮೋಹಿಸುವರೆಂಬ ಭಾವನೆಯೂ ಅವರಲ್ಲಿ. ಅಂತಹ ಪುರುಷರನ್ನು ಕೈ ಹಿಡಿದ ಮಾನವೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಅಲೆದಾಡುವ ಕುರುಡನಂತೆ ಸಂಸಾರ ಚಕ್ರದಲ್ಲಿ ಸಿಲುಕಿ ನೆರಳಾಡುವರು. ನಿನ್ನ ಮನಮರುಕವನ್ನು ಬಿಡಿದೇವಿ. ನಮ್ಮಿಬ್ಬರ ಪ್ರೇಮ ವಿಲಾಸದಲ್ಲಿ ವೃತ ಮನಸ್ಸಿಗೆ ಬೇಸರವನ್ನು ತಂದುಕೊಳ್ಳು ಬೇಡ ಪದ್ಮ. ಅಲ್ಲಿ ನೋಡು ಪದ್ಮ, ಬಿಸಿಲಿನ ಜ್ವಾಲೆ ಉರಿಯುತ್ತಿದ್ದರು ಪದ್ಮ, ಆ ವನ ಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ನಲಿದಾಡುತ್ತಿರುವವು. ನಮ್ಮದೇ ಹೌದು ಪದ್ಮ, ನಾವಿಬ್ಬರು ಅಂತೆ ನಲಿದಾಡೋಣ ಬಾ ಆಗಬಹುದು ಪದ್ಮ. ದೇವ, ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಮನವಾಲಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಮನವಾಲಿ ಸೇರೆ. ರಾಧೆ ನೀನದೆ ವರವಾದೆ ನಾನು, ವರವಾದೆ ನೀನದೆ ವರವಾದೆ ನಾನು. ಒಂದೇ ಜೀವ ಎರಡೂದೆ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಮನವಾನಿ ಸೇರೆ.
ನನ್ನೊಲವಿಗೆ ಶರಣಾದೆ ಕಣ್ಣಲ್ಲಿ ಪ್ರೇಮದ ಕವಿತೆಯ ಬರದೆ ನನ್ನ ಮನಸಲ್ಲದೆ ನನ್ನೊಲವಿಗೆ ಶರಣಾದೆ ನೀನಾದ ಮಾತಿನಲ್ಲಿ ಆದಂತ ಸುಖವಿದೆ ನೀನಾದ ಮಾತಿನಲ್ಲಿ ಆದಂತ ಸುಖವಿದೆ ಒಂದೇ ಜೀವ ಎರಡೂ ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ ಮನವಾ ನೀ ಸೇರೆ ಒಲಿದು ನೀ ಬಾರೆ ಮನವಾ ನೀ ಸೇರೆ ಒಲಿದು ನೀ ಬಾರೆ ಮನವಾ ನೀ ಸೇರೆ. ರೋಹಿಣ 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 ಪ್ರಿಯ ರೋಹಿಣಿ ಎಲ್ಲಿರುವೆ ನಿನಗಾಗಿ ನಾ ರೋಹಿಣ ಮಂದಹಾಸವ ಬೀರುವ ಚಂದಿರಾವದನೆ ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಹಂಸಗಮನೆ
ಗಂಗ ಚಂದದ ತಾರೆ ನಗೆಯಲ್ಲಿ ವಿಷ ತರುವ ಅಮೃತಧಾರೆ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ಸೇರದೆ ಮಾತನಾಡದೆ ನಾನು ಬಾಳಲಾರೆ ಬಾರೆ ಬಾರೆ ಸೌಗಂಧ ಸೌದಾರಿ ಬಾರೆ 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 ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯ ಕೊಕ್ಕಿನಿಂದ ಕೊಕ್ಕಲ್ಪಟ್ಟ ಮಾವಣ್ಣಿನ ರಸದಂತೆ ಸುರಿಯುತ್ತಿರುವುದ ನಿನ್ನ ಪ್ರೇಮ ಗಾನ. ಅದಾವ ಗಾನ ದೇವಿ, ಅದಾವ ಗಾನ ನೀನು ಪಾಡಿದ ಗಾನ. ಅದಾವಳು ಗಾನದೇವಿ ನನ್ನ ಕಣ್ಣೆದುರಿನಲ್ಲಿ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದ ನಾ ಗಾನವನು. ಪ್ರೇಮದೇವಿ, ನೀನು ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮವೋ ನಾ ಕಾಣಿನಲ್ಲ ದೇವಿ. ಸ್ವಾಮಿ, ಸಂಬಂಧವು ಅಸಂಬಂಧವು ಈ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬದ್ಧವಿಲ್ಲ. ಹಾಗೆನ್ನ ಬೇಡ ಚಂದ್ರರಾಜ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಶುಭಾಶುಭಗಳು ತಾನಾಗಿ ಒದಗಿ ಬಂದ ಕಾಲವನ್ನು ನಿರ್ಧರಿಸಲಾಗದು. ನನಗಾಗಿ ಭಯವಿಲ್ಲ, ನನ್ನ ಪತಿಗಾಗಿ ಮನನೋಯುತ್ತಿರುವುದು ಸ್ವಾಮಿ. ರೋಹಿಣ, ನಿನಗಿರುವ ಈ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ನೀನು ರಾಣಿಯಾದೆ. ಕರಚಲುವೆ ದಕ್ಷ ಸುತಲಿ ಕರಹಿತಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ಕರಚಲುವೆ ದಕ್ಷ ಸುತಲಿ ಕರಗಿತಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ವರಸತಿಯ ಮುದದಿ ಕೇಳೆ ವರಸತಿಯ ಮುದದಿನ್ ಕೇಳೆ ವರಗಗನ ರಾಣಿ ನೀನೆಂದು ವರವನಿದ್ದೆನ ರಮಣಿ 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 ಪ್ರೇಮದಲ್ಲಿ ಮುಳುಗಿದೆ ಈ ರೋಹಿಣಿಯು ಎಂದು ಖಗೋಳ ಮಂಡಲದ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು ರೋಹಿಣ, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮರನ್ನು
ಸ್ವರ್ಗಕ್ಕೆ ಸೆಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧಿಯಂತೆ ಜೀವಭಾವದ ಅನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಬಂದ ಜ್ಞಾನದೇವಿಯಂತೆ ರೋಹಿಣ, ನನ್ನ ಗಗನ ಮಾರ್ಗದ ದಿನ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಸ್ವಾಮಿ, ಹಿಂಬಾಲಿಸುತ್ತೇನೆ. ಆದರೆ ನನ್ನ ಉಳಿದ ಸಹೋದರಿಯರಲ್ಲಿ ಅವರನ್ನೆಲ್ಲಿ ಬಿಟ್ಟು ಬಂದಿರುವಿರಿ? ಅವರಿಗೆ ಏಕೆ ನನ್ನಂತೆ ಸಮಾನ ನಿವಾಸಗಳಿಲ್ಲ? ಆ ವಿಚಾರವನ್ನು ಬಿಡು ರೋಹಿಣ. ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸ. ಅವರು ಸಹ ನಿಮ್ಮ ಪತ್ನಿಯರಲ್ಲವೇ ಸ್ವಾಮಿ? ನನ್ನಂತೆಯೇ ಸಮಾನ ನಿವಾಸಗಳು ಅವರಿಗೂ ಸಹ ಇರಬೇಕಲ್ಲವೇ? ಆ ವಿಚಾರವನ್ನು ಬಿಡು ರೋಹಿಣ. ಬಾ, ನಾವಿನ್ನು ಆನಂದದಿಂದ ಕಾಲ ಕಳೆಯೋಣ. ವರವಾದೆಯೇನೇ ವಧುವಾದೆಯೇನೇ ರೋಹಿಣ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇ ರೋಹಿಣ.
ದಕ್ಷದೇವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಥದಂತೆ ಶೃಂಗಾರಭೂಷಿತನಾಗಿ ರತ್ನ ಖಚಿತವಾದ ರಥವೇರಿ ಪರಿಶೋಭಿಸುವ ರಥಸಪ್ತಮಿಯ ಸೂರ್ಯನಂತೆ ಕಂಗೊಳಿಸುತ್ತಿರುವ ನಿಷ್ಕಳಂಕನಾದ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನೇ ದಕ್ಷದೇವ. ಜಾಲಬ್ರಹ್ಮ, ನೋಡಿದೆಯಾ ಈ ದಂಪತಿಗಳ ವಿನಯವನ್ನ? ದಕ್ಷೇಂದ್ರ, ಚಂದ್ರಮನು ಮಂದಮತಿ. ಚಂದ್ರಮನು ನಿನ್ನ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರಮ ನೀನಾದೆ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನಮ್ಮ ತಂದೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರು ಮಹಾಪರಾಕ್ರಮಶಾಲಿಗಳು. ನೀವು ಆಗಮಿಸಿದ ದಿನವೇ ಶುಭ ದಿನವು. ಈ ರೋಹಿಣಿ ಆತಿಥ್ಯವನ್ನು ಸ್ವೀಕರಿಸಿ ಬರಬೇಕಾಗಿ ಬೇಡಿಕೊಳ್ಳುವೆವು. ಹೌದು, ನನ್ನ ಮನೋಭಿಲಾಷೆಯನ್ನು ಅರಿತು ಮಾತನಾಡಿದಳು ರೋಹಿಣಾದೇವಿ. ದಕ್ಷದೇವ, ನಿನ್ನ ಸುತೆಯಳ ಮಾತು ಕಬ್ಬಿನ ಮೇಲೆ ಜಿನುಕಿದಂತಾಯಿತಲ್ಲವೇ? ನಿಶಾಪತಿ, ನಿನಗೆ ನನ್ನ ಸುತೆಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿದ ತಾವರೆಯ ಬಂಡನ್ನು ಸವಿಯಲು ಜೈಂಕಾರದಿಂದ ಸಂಚರಿಸುವ ಮರಿತುಂಬಿಯ ಪ್ರೇಮಕ್ಕಿಂತ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ಜಾಲಬ್ರಹ್ಮ, ದಕ್ಷವೀರ, ನೀ ನೋಡು ನನ್ನ ಜಾಮಾತನ ಮಂದಿರವನ್ನ. ರೋಹಿಣಿ ಚಂದ್ರಾಣಿ ಚಂದಾರುತೆ ರೋಹಿಣ ರೋಹಿಣಿ ಮಾನಿನಿ ಚಂದ್ರಾಣಿ ಚಂದಾರುತೆ ಸರ್ವಕಾಂತ ಸುಖದ ವಿಲಾಸ ಸುತೆ ಸರ್ವಕಾಂತ ಸುಖದ ವಿಲಾಸ ಸುತೆ ಸರ್ವಕಾಂತ ಸುಖದ ವಿಲಾಸ ಸುತೆ ಸರ್ವಕಾಂತ ಸುಖದ ವಿಲಾಸ ಸೌಭಾಗ್ಯಲೋಲೆ ಚಂದ್ರ ಲೀಲೆ ಸುತೆ ರೋಹಿಣಿ ನೀ ಮಾನಿನಿ ನೀ ಚಂದ್ರಾಣಿ ಚಂದಾರುತೆ ಯಾರ ಲೋಲೆ ಬಗೆದ ಸುಶೀಲೆ ರೋಹಿಣ ಯಾರ ಲೋಲೆ ಬಗೆದ ಸುಶೀಲೆ ಯಾರ ಲೋಲೆ ಬಗೆದ ಸುಶೀಲೆ ಯಾರ ಲೋಲೆ ಬಗೆದ ಸುಶೀಲೆ ಈ ಚಂದ್ರಶೀಲೆ ಸೌಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಚಂದ್ರರಾಣಿ ಸುತೆ ರೋಹಿಣಿ. ದಕ್ಷದೇವ, ನಿನ್ನ ಸುತೆರ ಕರಕಮಲನಿಂದ ಧನ್ಯನಾದ ನೀ ಚಂದ್ರಮನು. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಹೌದು ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾ ಪಿತಾ ಜನಕರುಗಳಲ್ಲಿ ದಕ್ಷಪತಿಯೋರ್ವನ ದರ್ಶನವಾದ ದಿನವೇ ಶುಭ ದಿನ. ಸ್ವಾಮಿಯೇ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಬರುವೆವು ಚಂದ್ರಮ. ಸ್ವಲ್ಪ ನಿಲ್ಲು. ಸ್ವಾಮಿ, ಚಂದ್ರಮ, ಎಲ್ಲಿ ಇನ್ನುಳಿದ ಸುಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದ ಆ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ? ಅದು ನನಗೆ ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರ ನಿನಗೆ ತಿಳಿಯದೆ? ತಿಳಿಯದು. ಚಂದ್ರಮ, ಕನಸಿನ ಗೋಪುರ
ಕಾದಿರೇಕೆ? ಅಪ್ಪಾಜಿ, ನಮ್ಮ ಸಂಸಾರದ ಪರಿಭವವನ್ನು ನೋಡಲು ಬಂದೀರಾ ಅಪ್ಪಾಜಿ? ಪರಿಭವ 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 ದೇವರಾಕ್ಷಸರಿಂದ ಜಯಿಸಲು ಸಾಧ್ಯವಾದ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ದುರಧೀರ ದಕ್ಷ ಶಾತರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರ ಬರದ ತಪಸ್ಸಿನಿಂದ ಶಾಸ್ತ್ರಿ ಈ ಸುಜಾತನನ್ನು ಪಡೆದು ದೇವರು ದೇವತೆಗಳಿಗೆ ವಿವಾಹ ಮಾಡಿ ಅಜಯನಾಗಿರುವನು, ಅಂತಹ ದಕ್ಷ ಜಾತೆಯರಿಗೆ ಪರಿಭವ ಪರಿಭವ ಪರಿಭವ. ನನ್ನ ಸಹೋದರಿಯರ ಪರಿಭವಕ್ಕೆ ನಾನೇ ಕಾರಣಳು. ನಿಲ್ಲ ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗದ ದೈವನಾದ ನಿನ್ನ ಪತಿಯನ್ನು ಕೇಳಿದೆ. ಚಂದ್ರಮ, ಇವರಾರು ನಿನ್ನ ಮುಂಗಡೆಯಲ್ಲಿ ರೋಧಿಸುತ್ತಿರುವ ಬಾಲಕಿಯರು? ಅವರು ನಿನ್ನ ಪುತ್ರಿಯರಾದ ರೇವತಿ ಪುಷ್ಯವತಿಯರಲ್ಲವೇ? ಏನು, ನನ್ನ ಪುತ್ರಿಯರಾದ ರೇವತಿ ಪುಷ್ಯವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಚಂದ್ರಮ, ಈ ಲಕ್ಷಪತಿ ಅರಸನು ನಿನಗೋಸ್ಕರ ಮಯ ವಿಶ್ವಕರ್ಮನೆಂಬ ಬಳೆಗೆ ಭಿನ್ನನಾಸ್ತದಿಂದ ನಿರ್ಮಿಸಿದನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು, ಈ ರೋಹಿಣಿಯೊಡನೆ ನನಗೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಉಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಜ್ಞಾಪಕದಲ್ಲಿರು ಚಂದ್ರಮ, ಸುಜಾತೆಯರಿಗೆ ಸಮಾನ ಧರ್ಮವಿರಬೇಕೆಂಬುದೇ ಈ ದಕ್ಷಪತಿ ಅರಸನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ, ದಕ್ಷ ಜಾತಿಯರಿಗೆ ಸಂತಾಪವನ್ನು ಮೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋವಂಚನೆಯ ಪ್ರಾಯಶ್ಚಿತ. ಸ್ಥಿರಳಾಗು, ಸ್ತಬ್ಧಳಾಗು. ದಯಮಾಡಿ ಪ್ರತಿ ಅಪರಾಧವನ್ನು ಕ್ಷಮಿಸಿ. ಕ್ಷಮಿಸು ಕ್ಷಮಿಸು ಕ್ಷಮಿಸು. ದೂರ್ತರೆ, ಸಹೋದರಿಯರ ಪ್ರೇಮ ವಿಘಾತಿನಿ, ದೂರ ದೂರ ನಿಲ್ಲು. ಅಪ್ಪಾಜಿ, ನನಗಾಗಿ ಪದೇಳನೇ ಶಿಲವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈದ್ಯಾಗಲಿ ಸತಿಯರಿಗೆ ಪತಿಯೇ ಪರದೈವ. ಅಪರಾಧವನ್ನು ಮಾಡಿ ಮನ್ನಿಸಿ. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಗಿದೆ. ದಕ್ಷವೀರ, ಈ ನಿನ್ನ ಮುದ್ದ ಮಕ್ಕಳ ಮಖವನ್ನಾದ್ರೂ ನೋಡಿ ಇದೊಂದು ಬಾರಿ ಪತಿದಾನವನ್ನು ಮಾಡು. ಪತಿದಾನ? ಯಾರಿಂದ ಯಾರಿಗೆ ಪತಿದಾನ? ಇವಳಿಂದ ಮಾಡಿಸಲೇ ಪತಿದಾನ ಅಥವಾ ಇವಳಿಂದ ಮಾಡಿಸಲೇ ಪತಿದಾನ? ಪತಿದಾನ ಪತಿದಾನ ಪತಿದಾನ. ಒಳ್ಳೆಯ ಸದಿ ವಂಚಕ, ನಿನ್ನ ಕೊಲ್ಲವೆನ ಸದಿ ವಂಚಕ. ರಾಕ್ಷಸರಿಂದ ಜಯಿಸಲು ವಜ್ರಶಿಲೆಯಿಂದ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಷೋಡಶ ಕಲಾವಿದರಿಂದ ಹೆಸರಾಂತ ನಿನ್ನ ಈ ಪ್ರೇಮ ಶರೀರವು ಈ ರೋಹಿಣಿಯಲ್ಲಿ ಮೀಸಲಾಯಿತೆ.
ಪ್ರೇಮವೇ ಪರದೈವವೆಂದು ನಂಬಿರುವ ಈ ನಿನ್ನ ಪ್ರೇಮ ಶರೀರವು ರೋಹಿಣ, ಅಯ್ಯೋ, ನನ್ನ ಕಣ್ಣುಗಳು, ನನ್ನ ನೇತ್ರಗಳು ಕಾಣುತ್ತಿಲ್ಲವಲ್ಲ. ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ರೋಹಿಣ, ಅಹಿಪತಿಯ ಶೃಂಗಾರ ವೇಳೆ, ಅಹಿಪತಿಯ ಶೃಂಗಾರ ವೇಳೆ, ಅಹಿಪತಿಯ ಶೃಂಗಾರ ವೇಳೆ, ಅಹಿಯಂತೆ ಅಲೆದಾಡುತ್ತಿದೆ ಬಾಯನ್ನ ಸುಖವಾಣಿ, ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರಿ ಮರೀಚಕ ಜಲದಂತೆ ನಾಶವಾಯಿತು. ಬೊಂಬೆಯಾಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವಂತೆ ನಗುವಿರಾ ನನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ, ಮಣ್ಣಿನಲ್ಲಿ ಬೆಳೆದು, ಮಣ್ಣಿನಲ್ಲಿ ನಲಿದಾಡಿ ಮಣ್ಣು ಗೂಡುವ ಮಹತ್ತರವಾದ ವಿಷಯ ಆನಂದಭರಿತವಾಗಿದೆ. ಹಿಂದಿನ ದಿವಸ ಈ ಚಂದ್ರಮನು ಮಣ್ಣಿನ ಬೊಂಬೆಯಂತಾದ, ಮಣ್ಣಿನ ಬೊಂಬೆಯಂತಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರು ದುರ್ಗಂಧ ಬೀವ ಹಸಿದೊಗಲ ಜೀವ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳೆ ಪ್ರೇಮವ ಭಯಸದಿರು ನೆನೆ ಶಿವನ ಪದಾಬ್ಜವನು. ಚಂದ್ರಮಾ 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 ಶಿವಾಯ, ಓಂ ನಮಃ ಶಿವಾಯ. ಅದಾವ ದೃಶ್ಯವಾಣಿ ನನಗಾಗಿ ಶಿವನಾಮವನ್ನು ನುಡಿಯುತ್ತಿರುವುದು. ಅವನೇ ಪರಶಿವನು. ಚಂದ್ರಮ ಚಂದ್ರಮ ಪರಮೇಶ್ವರ, ನನ್ನ ಪರಿಭವವನ್ನು ನೋಡಿ ನೀನೂ ಸಹ ನಗುತ್ತಿರುವೆಯಾ? ನಗು ನಗು, ನಾಗಭೂಷಿತನಾದ ನಿನ್ನಲ್ಲಿಯೇ ಮೊರೆ ಹೋಗುವೆನು.
ಆಗ ನಿನಗೆ ದಯಬಾರದೆ ಶಂಕರ, ಆಗ ನಿನಗೆ ದಯಬಾರದೆ ಶಂಕರ. ಏಕೋ ಈ ಶೋಧನೆ, ಏತಕೋ ಈ ವೇದನೆ. ಜಗದೀಶ್ವರ, ಏಕೋ ಈ ಶೋಧನೆ, ಏತಕೋ ಈ ವೇದನೆ. ದೇವಾ ದೇವಾ ಮಹಾದೇವಾ, ಬಿಡಲಾರೆ ನಿನ್ನ ಪಾದವಾ, ಬಿಡಲಾರೆ ನಿನ್ನ ಪಾದವಾ. ಹೇ ಶಂಕರ, ಜಗದೀಶ್ವರ, ಜಗದೀಶ್ವರ, ಗಂಗಾಧರ, ದಕ್ಷನ ಶಾಪ ದಹಿಸುತ್ತಿದೆ, ನೋವನ್ನು ತಾಳಗೆಯುತ್ತಿದೆ. ಪರಮೇಶ್ವರ, ಜಗದೀಶ್ವರ, ದಕ್ಷನ ಶಾಪ ದಹಿಸುತ್ತಿದೆ, ನೋವನ್ನು ತಾಳಗೆಯುತ್ತಿದೆ. ಒಡಲೆ ಸಿಡಿಲಿನ ಮನೆಯಾಗಿದೆ. ಗಂಗಾಧರ, ಒಡಲೆ ಸಿಡಿಲಿನ ಮನೆಯಾಗಿದೆ, ಬೆಳಕಲು ಇರುಳು. ಜಗದೀಶ್ವರ, ಗಂಗಾಧರ, ಬೆಳಕಲು ಇರುಳು.